ಎಲ್ಲರಿಗೂ ನಮಸ್ಕಾರ. ಸುಹಿತಾ ಕಿಚನ್ಗೆ ಸ್ವಾಗತ. ಈ ದಿವಸ ಇನ್ಸ್ಟೆಂಟ್ ನೀರು ದೋಸೆ ಮಾಡೋದನ್ನ ಹೇಳ್ಕೊಡ್ತೀನಿ. ಇದನ್ನು ನಾವು ಅಕ್ಕಿ ನೆನೆ ಹಾಕಿಲ್ಲ, ಈಗೆಲ್ಲೋ ಹೋಗಿ ಬಂದ್ವಿ, ದೋಸೆ ಬೇಕು ಅಂದಾಗ ಇದನ್ನು ಮಾಡ್ಕೋಬೋದು. ಮಾಡೋ ರೀತಿ ಹೇಳ್ಕೊಡ್ತೀನಿ. ಒಂದು ಬಟ್ಲು ಅಕ್ಕಿ ಹಿಟ್ಟು, ಒಂದು ಸ್ಪೂನು ಅಥವಾ ಅದೇ 2 ಸ್ಪೂನು ಕಾರ್ನ್ ಫ್ಲೋರು, ಒಂದು ಸ್ವಲ್ಪ ಕಾಯಿ, ಕಾಯಿ ಹಾಕ್ತೇ ಇದ್ರೂ ಬರುತ್ತೆ ನೀರು ದೋಸೆ ರುಚಿಗೋಸ್ಕರ, ರುಚಿಗೆ ತಕ್ಕಷ್ಟು ಉಪ್ಪು ಎಣ್ಣೆ, ಕಾಯಿ ಆಪ್ಷನಲ್ಲು. ಅಕ್ಕಿ ಹಿಟ್ಟು 1-2 ಸ್ಪೂನ್, ಕಾರ್ನ್ ಫ್ಲೋರ್ ಬೇಕು, ರುಚಿಗೆ ತಕ್ಕಷ್ಟು ಉಪ್ಪು ಬೇಕು. ಮಾಡೋ ವಿಧಾನನ ತೋರಿಸ್ಕೊಡ್ತೀನಿ. ನಾವು ಅಕ್ಕಿ ನೆನೆ ಹಾಕ್ತೇ ಇರೋದ್ರಿಂದ ಫಸ್ಟು ಕಾಯಿ ತುರಿನ 1-2 ಸ್ಪೂನ್ ಅಕ್ಕಿ ಹಿಟ್ಟು ಹಾಕ್ಕೊಂಡು ರುಬ್ಬೋಬಿಡೋಣ. ಆಮೇಲಿಂದ ಉಳಿದ ಅಕ್ಕಿ ಹಿಟ್ಟು ಹಾಕ್ಕೊಂಡು ನೀರು ಹಾಕ್ಕೊಂಡು ರುಬ್ಬೋಣ. ಅಕ್ಕಿ ಜೊತೆ ಕಾಯಿ ನುಣ್ಣಗಾಗತ್ತೆ. ಇದು ಅಕ್ಕಿ ಹಿಟ್ಟಾದ್ರಿಂದ ಫಸ್ಟ್ ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಕೊಂಡು ನೀರು ಹಾಕ್ಕೊಂಡು ಕಾಯಿ ತುರಿನ ರುಬ್ಕೋಬಿಡೋಣ. ಕಾಯಿ ತುರಿನೂ ಅಕ್ಕಿ ಹಿಟ್ಟು ಹಾಕಿ ರುಬ್ಕೊಂಡಿದ್ದು ಹಿಂಗಾಗಿದೆ. ಅಕ್ಕಿ ಹಿಟ್ಟು ಹಾಕಿ ರುಬ್ಕೊಳ್ಳೋದ್ರಿಂದ ಮಿಕ್ಸರ್ ಹಿಡ್ಕೊಳತ್ತೆ, ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಂಡು ನೋಡ್ಕೊಂಡು ನೋಡ್ಕೊಂಡು ರುಬ್ಕೋಬೇಕು. ಮಿಕ್ಸಿ ಹಿಡಿದು ಬಿಡುತ್ತೆ ಅಕ್ಕಿ ಹಿಟ್ಟು, ಒಣ ಹಿಟ್ಟನ್ನು ಹಾಕಿ ರುಬ್ಬೇಕಾದ್ರೆ. ಇನ್ನು ಉಳಿದಿದ್ದ ಅಕ್ಕಿ ಹಿಟ್ಟು ಕಾರ್ನ್ ಫ್ಲೋರ್ ಹಾಕಿ ರುಬ್ಕೊಳ್ಳೋಣ. ಯಾಕಂದರೆ ಇದು ಮಿಕ್ಸಿಗೆ ಹಾಕಿದಾಗ ಒಣ ಹಿಟ್ಟು ಹಿಡಿದು ಬಿಡುತ್ತೆ, ಈ ಥರ ಸ್ವಲ್ಪ ಕಲಸ್ಕೊಂಡು ತುಂಬ ಹಿಟ್ಟು ಹಿಡ್ಕೊಬಿಡುತ್ತೆ ಜಾರ್ಗೆ. ನೋಡ್ಕೊಂಡು ನೀರು ಹಾಕ್ಕೋಬೇಕು. ನೋಡಿ, ಕಾರ್ನ್ ಫ್ಲೋರು ಅಕ್ಕಿ ಹಿಟ್ಟು ಹಾಕಿ ರುಬ್ಕೊಂಡಿದ್ದು ಹಿಂಗಾಗಿರುತ್ತೆ. ನಾವು ಅಕ್ಕಿ ನೆನೆಸಿದ್ದು ರುಬ್ಬೇಕಾರೆ ಜಾಸ್ತಿ ನೀರು ತೊಗೊಳಲ್ಲ. ಇದು ಹಿಟ್ಟಾದ್ರಿಂದ ಮಿಕ್ಸಿ ಜಾರಕ್ಕೆ ಕಚ್ಕೊಬಿಡುತ್ತೆ. ನೀವು ನೋಡಿಕೊಂಡು ನೀರು ಜಾಸ್ತಿ ಹಾಕ್ಕೊಂಡು ಅದನ್ನು ಮಿಕ್ಸಿ ಓಡಿಸ್ಕೋಬೇಕು, ಇಲ್ಲದೇ ಮಿಕ್ಸಿ ಜಾರ್ ಜಾಮ್ ಆಗ್ಬಿಡುತ್ತೆ. ಇವರೇನೋ ಇನ್ಸ್ಟೆಂಟ್ ಹೇಳಿದ್ರು ಮಿಕ್ಸಿನೇ ಕಚ್ಕೊಬಿಡ್ತು ಅಂತ ಹೇಳಬೇಡಿ. ಅಕ್ಕಿ ನೆಂದಿರೋದ್ರಿಂದ ಜಾಸ್ತಿ ತೊಗೊಳಲ್ಲ, ಇದು ಒಣ ಹಿಟ್ಟಾದ್ರಿಂದ ನೀರು ತೊಗೊಳುತ್ತೆ. ಈಗ ದೋಸೆ ಹಿಟ್ಟು ರೆಡಿಯಾಗಿದೆ, ದೋಸೆ ಮಾಡೋದು ತೋರಿಸ್ಕೊಡ್ತೇನೆ. ನೆನೆಸ್ಕೊಬಿಡೋಣ, ಕಾವಲಿ ಇಟ್ಕೊಳ್ಳೋಣ. ಒಂದು ಎಣ್ಣೆ ಹಚ್ಕೋಬೇಕು, ಅದು ಅಥವಾ ಕಾಯ್ದಿದೆ ಅಂದಮೇಲೆ ದೋಸೆ ಹಿಟ್ಟನ್ನು ಮುಚ್ಚಲ ತೆಗೆದ್ಮೇಲೆ 1 ನಿಮಿಷ ಬೇಯಿಸ್ಬೇಕು. ಪ್ರತಿ ಸರಿ ದೋಸೆ ಹಾಕ್ಬೇಕಾದ್ರೂ 1 ಚಿಟಿಕೆ ಎಣ್ಣೆನ ಹಿಂಗೆ ಸವರ್ಕೋಬೇಕು. ಸವರ್ಕೊಂಡು ಮೇಲಿಂದ ಈ ಥರ ಹಿಟ್ಟನ್ನ ಸ್ಪ್ರೆಡ್ ಮಾಡಬೇಕು. ನೋಡಿದ್ರಲ್ಲ, ರುಚಿ ರುಚಿಯಾದ ಇನ್ಸ್ಟೆಂಟ್ ನೀರು ದೋಸೆ ರೆಡಿಯಾಗಿದೆ. ನೀವು ನಿಮ್ಮ ಮನೇಲಿ ಮಾಡಿ ನೋಡಿ, ಹೇಗಿದೆ ಅಂತ ಕಮೆಂಟ್ ಮಾಡಿ. ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ ಐಕನ್ ಮೇಲೆ ಪ್ರೆಸ್ ಮಾಡಿ. ಹೊಸ ನೋಟಿಫಿಕೇಷನ್ಗೋಸ್ಕರ ಮುಂದಿನ ಹೊಸ ರೆಸಿಪಿಯೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.